ಲವ್ ಮಾಕ್ಟೈಲ್ ಮೊದಲ ದಿನದ ಚಿತ್ರೀಕರಣ ನೆನೆದ ನಿಧಿಮಾ. ಹಿಂದೆ ಕೆಲ ಸಿನಿಮಾಗಳಲ್ಲಿ ಮಿಲನಾ ನಾಗರಾಜ್ ನಟಿಸಿದ್ರು ಹೆಚ್ಚು ಪ್ರಚಲಿತಕ್ಕೆ ಬಂದಿದ್ದು ಲವ್ ಮಾಕ್ಟೈಲ್ ಸಿನಿಮಾದಲ್ಲಿ ಅವರು ಮಾಡಿದ ಮೋಡಿಯಿಂದ. ಹಲವು ಜನರಿಗೆ ಮಿಲನಾ ನಾಗರಾಜ್ ಹೆಸರೇ ತಿಳಿದಿಲ್ಲ, ಈಗಲೂ ಹಲವರು ನಿಧಿಮಾ ಎಂದೇ ಗುರುತಿಸ್ತಾರೆ. ಆ ಮಟ್ಟಿಗೆ ಮಿಲನಾ ಅವರು ಈ ಪಾತ್ರಕ್ಕೆ ಜೀವ ತುಂಬಿದ್ರು. ಈ ಮೂಲಕ ಕನ್ನಡಿಗರ ಜನಮಾನಸದಲ್ಲಿ ಸ್ಥಾನ ಪಡೆದಿದ್ದಾರೆ. ಇದೀಗ ಲವ್ ಮಾಕ್ಟೈಲ್ ಸಿನಿಮಾದ ಮೊದಲ ದಿನದ ಶೂಟಿಂಗ್ ಕ್ಷಣವನ್ನ ಮಿಲನಾ ನಾಗರಾಜ್ ನೆನೆದಿದ್ದಾರೆ. ಲವ್ ಮಾಕ್ಟೈಲ್ ಸಿನಿಮಾದಲ್ಲಿ ನಿಧಿಮಾ ಪಾತ್ರ ಮಾಡಿದ ಮೋಡಿ ಅಷ್ಟಿಷ್ಟಲ್ಲ, ಕನ್ನಡ ಸಿನಿಮಾ ಕ್ಷೇತ್ರದಲ್ಲಿ ಒಂದೊಳ್ಳೆ ಐಡೆಂಟಿಟಿ ಸಿಕ್ಕಿದೆ ಈ ಪಾತ್ರದ ಮೂಲಕ. ಅಷ್ಟೇನು ಅವಕಾಶಗಳು ಸಿಗದೆ ಜಾಹೀರಾತು ಇತರೆ ಶೂಟಿಂಗ್ನಲ್ಲಿ ತೊಡಗಿದ್ದ ಮಿಲನಾ ನಾಗರಾಜ್ ಹಾಗೂ ಡಾರ್ಲಿಂಗ್ ಕೃಷ್ಣ ಚಿತ್ರ ಮಾಡೋ ಸಾಹಸಕ್ಕೆ ಕೈ ಹಾಕಿ ಯಶಸ್ವಿಯಾಗಿದ್ದಾರೆ. ಇತ್ತೀಚೆಗೆ ಡಾರ್ಲಿಂಗ್ ಕೃಷ್ಣ ಅವರಿಗೆ ಹೆಚ್ಚೇನು ಅವಕಾಶಗಳು ಬರ್ತಿರಲಿಲ್ಲ, ಹೀಗಾಗಿ ಇಬ್ಬರೂ ಸೇರಿ ಸಿನಿಮಾ ಮಾಡೋ ಕುರಿತು ಚಿಂತಿಸಿ ಕಾರ್ಯರೂಪಕ್ಕೆ ತರ್ತಾರೆ. ಮಾಡಿದ ಪ್ರಯತ್ನ ಫಲ ನೀಡಿದ್ದು ಸ್ಯಾಂಡಲ್ವುಡ್ನಲ್ಲಿ ಈ ಸಿನಿಮಾ ತನ್ನದೇ ಆದ ಐಡೆಂಟಿಟಿ ಕ್ರಿಯೇಟ್ ಮಾಡಿಕೊಂಡಿದೆ. ಈ ಮೂಲಕ ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನಾ ನಾಗರಾಜ್ ಹೆಚ್ಚು ಜನಪ್ರಿಯರಾಗಿದ್ದಾರೆ. ಅಂದಹಾಗೆ ಲವ್ ಮಾಕ್ಟೈಲ್ ಸಿನಿಮಾಗೆ ಸ್ವತಃ ಮಿಲನಾ ನಾಗರಾಜ್ ಹಾಗೂ ಡಾರ್ಲಿಂಗ್ ಕೃಷ್ಣ ಬಂಡವಾಳ ಹೂಡಿ ಕೃಷ್ಣ ಅವರೇ ನಿರ್ದೇಶಿಸಿ ಕಷ್ಟಪಟ್ಟು ಕ್ರಿಯೇಟಿವ್ ಆಗಿ ಸಿನಿಮಾ ತಯಾರಿಸಿದ್ದಾರೆ. ಹಾಗೂ ಹೀಗೋ ಸಿನಿಮಾ ಬಿಡುಗಡೆ ಮಾಡ್ತಾರೆ. ಆದ್ರೆ ಬರುಬರ್ತಾ ಚಿತ್ರಮಂದಿರಗಳು ಕಡಿಮೆಯಾಗಿ ಒಂದೇ ಥಿಯೇಟರ್ನಲ್ಲಿ ಒಂದು ಶೋ ಮಾತ್ರ ಪ್ರದರ್ಶನ ಕಾಣುತ್ತೆ. ಈ ಶೋನ ತೆಗೆದ್ರೆ ಏನ್ ಗತಿ ಅಂತ ಕೃಷ್ಣ ಆತಂಕಕ್ಕೊಳಗಾಗ್ತಾರೆ. ಆಗ ತಕ್ಷಣ ಇತರೆ ಚಿತ್ರಮಂದಿರದ ಮಾಲೀಕರು ಹಾಗೂ ಮಲ್ಟಿಪ್ಲೆಕ್ಸ್ಗಳ ಮಾಲೀಕರಿಗೆ ಕರೆ ಮಾಡಿ ಜನ ಸಿನಿಮಾ ಇಷ್ಟಪಡ್ತಿದ್ದಾರೆ, ಕನಿಷ್ಠ ದಿನಕ್ಕೆ ಒಂದು ಶೋಗಾದ್ರೂ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಆಗ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ನಿತ್ಯ ಒಂದು ಶೋ ಪ್ರದರ್ಶನ ಕಾಣುತ್ತೆ. ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಈ ಸಿನಿಮಾ ಹೌಸ್ಫುಲ್ ಪ್ರದರ್ಶನ ಕಾಣುತ್ತೆ. ನಂತರ ಎರಡ್ ಮೂರು ಶೋಗಳನ್ನ ನಡೆಸಲು ಪ್ರಾರಂಭಿಸ್ತಾರೆ. ಹೀಗೆ ಲವ್ ಮಾಕ್ಟೈಲ್ ಯಶಸ್ಸು ಕಾಣುತ್ತೆ. ಭರ್ಜರಿ ಪ್ರದರ್ಶನದ ಬಳಿಕ ಓಟಿಟಿ ಪ್ಲಾಟ್ಫಾರ್ಮ್ನಲ್ಲಿ ಸಹ ಈ ಚಿತ್ರ ಬಿಡುಗಡೆಯಾಗುತ್ತೆ. ಅಲ್ಲಿಯೂ ಸಖತ್ ರೆಸ್ಪಾನ್ಸ್ ಸಿಗುತ್ತೆ, ಹೆಚ್ಚು ಜನರಿಗೆ ಅಪ್ಯಾಯಮಾನವಾಗುತ್ತೆ. ಹೀಗೆ ಯಶಸ್ಸು ಕಂಡ ಚಿತ್ರದ ಸೀಕ್ವೆಲ್ ಅನ್ನ ಡಾರ್ಲಿಂಗ್ ಕೃಷ್ಣ ತಯಾರಿಸ್ತಾ ಇದ್ದಾರೆ. ಲವ್ ಮಾಕ್ಟೈಲ್ 2 ಚಿತ್ರ ಮಾಡಲು ಮುಂದಾಗಿದ್ದಾರೆ. ಈಗಾಗಲೇ ಚಿತ್ರಕ್ಕೆ ಬೇಕಾದ ತಯಾರಿಯನ್ನ ನಡೆಸಿದ್ದಾರೆ, ಸ್ಕ್ರಿಪ್ಟ್ ರಚನೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇದೀಗ ನಿಧಿಮಾ ಪಾತ್ರಕ್ಕೆ ಜೀವ ತುಂಬಿದ್ದ ನಟಿ ಮಿಲನಾ ನಾಗರಾಜ್ ಲವ್ ಮಾಕ್ಟೈಲ್ ಸಿನಿಮಾದ ಮೊದಲ ದಿನದ ಚಿತ್ರೀಕರಣ ಸಂದರ್ಭವನ್ನ ನೆನೆದಿದ್ದಾರೆ. ಈ ಕುರಿತು ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋ ಹಂಚಿಕೊಂಡಿರೋ ಅವರು, ಲವ್ ಮಾಕ್ಟೈಲ್ ಚಿತ್ರೀಕರಣದ ಮೊದಲ ದಿನ ನೆನಪಾಗ್ತಿದೆ, ನಿಮಗೆ ಈ ಸೀನ್ ನೆನಪಾಗುತ್ತಾ, ಇದೇ ಚಿತ್ರೀಕರಣದ ಮೊದಲ ಶಾಟ್ ಎಂದು ಬರೆದುಕೊಂಡು ಫೋಟೋವನ್ನ ಹಾಕಿದ್ದಾರೆ. ಡಿಜಿಟಲ್ ಡೆಸ್ಕ್, ಪಬ್ಲಿಕ್ ಮ್ಯೂಸಿಕ್.